ಟೆಕ್ ಇನ್ಫೋ ಯೂಟ್ಯೂಬ್ ಚಾನಲ್. ಇವತ್ತು ನಿಮಗೆ ಅನ್ಬಾಕ್ಸ್ ಮಾಡಿಬಿಟ್ಟು ತಿಳಿಸ್ಕೊಡ್ತಾ ಇರುವಂಥ ಒಂದು ಪ್ರಾಡಕ್ಟ್ ಬಂದು Polycab Geyser ಅಂತ. ಇದು ನಿಮಗೆ 3 ಲೀಟ್ರದ್ದು ಬಂದು ನಿಮಗೆ ಇದು ಮಾಡೆಲ್ ಬಂದು ಎಲೆನ್ಸಾ ಅಂತ ಇದೆ. ಇನ್ಸ್ಟೆಂಟ್ ವಾಟರ್ ಹೀಟರ್ ಅಂತ ಒಂದು 240 ವೋಲ್ಟ್ಸ್ ಇಂದು ನಿಮಗೆ ಇಲ್ಲಿ ಗೊತ್ತಾಗ್ತಿರಬಹುದು. ಮೇಯ್ನಾಗಿ ನಿಮಗಿದು 2 ಇಯರ್ಸ್ ವ್ಯಾರಂಟಿ ಸಿಗುತ್ತೆ, ಪ್ರಾಡಕ್ಟ್ ವ್ಯಾರಂಟಿ. ಅದಾದಮೇಲೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ನಿಮಗೆ 5 ವರ್ಷದ್ದು ಇದರೊಳಗೆ ಒಂದು ಟ್ಯಾಂಕ್ ಕೊಟ್ಟಿರ್ತಾರೆ. ಅದು ಬಂದು ನಿಮಗೆ ಈಗ ನೀವು ನೋಡ್ಕೊತಾ ಇದ್ದೀರಲ್ಲ ಈ ರೀತಿ ಇರುವಂಥದ್ದು ಈ ಪ್ರಾಡಕ್ಟ್. ಆ ಟ್ಯಾಂಕ್ ಬಂದು ನಿಮಗೆ 5 ವರ್ಷದ ತನಕ ಇದು ವ್ಯಾರಂಟಿ ಇರುವಂಥದ್ದು. ನಿಮ್ಗೆ ಏನಾದರೂ ರಿಪೇರಿಂಗ್ ಏನಾದರೂ ಇದೆ ಅಂತಂದರೆ ಇದರೊಳಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಅದರಿಂದ ನೀವೇನು ಬೇಕಾದನ್ನ ನಿಮಗೆ ಇದರಲ್ಲಿ ಅವ್ರು ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ರಿಪೇರ್ ಆಗಿರುತ್ತಲ್ಲೋ ಅದೆಲ್ಲ ನಿಮಗೆ ಪ್ರಾಡಕ್ಟು. ಇದು ನಿಮಗೆ ನೋಡ್ಕೊಬೋದು ISI ಮಾರ್ಕ್ ಇರುವಂಥದ್ದು. ಮಲ್ಟಿಪಲ್ ಸೇಫ್ಟಿ ಸಿಸ್ಟಮ್ಸ್ ಅಂತ ಇದೆ. ಅದಾದಮೇಲೆ ಇಲ್ಲಿ 3 ಲೀಟ್ರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಒಂದು ಬ್ರ್ಯಾಂಡ್ ರೀತಿಯ ಟೇಪ್ನ ಹಾಕಿರುವಂಥದ್ದು. ಮತ್ತು ಆದಮೇಲೆ ನೋಡ್ಕೊತಾ ಇರ್ಬೋದು ಇನ್ನು ಐಟಮ್ ನೇಮ್ ಬಂದು ವಾಟರ್ ಹೀಟರ್ ಅಂತ, ಮಾಡೆಲ್ ನಂಬರು ಎಲೆನ್ಸಾ ಅಂತ ಇದೆ. ಆಮೇಲೆ ಐಟಮ್ ಕೋಡ್ ಇದೆ. ಮತ್ತು ಏನಿರುತ್ತೆ ಅಂತ ಒಳಗಡೆ ಒಂದು ಎನ್ ಅಂತ ಹಾಕಿದ್ದಾರೆ ಅಷ್ಟೇ. ನೆಟ್ ಕ್ವಾಂಟಿಟಿ ಎಷ್ಟಿರುತ್ತೆ ಅಂತ. ಮತ್ತು ಇದು ವ್ಯಾಟ್ ಬಂದ್ಬಿಟ್ಟು ನಿಮಗೆ 3000 ವ್ಯಾಟ್ ಇರುತ್ತೆ. ವೋಲ್ಟೇಜ್ ಬಂದು 230. ನಿಮ್ಮ ಮನೇಲಿ ಎಷ್ಟಿರುತ್ತೋ ಆ ವೋಲ್ಟೇಜ್ ಇದೆ ಅಂತ ಹೇಳ್ಬೋದು. ಅದಾದಮೇಲೆ ಕೆಪಾಸಿಟಿ ಬಂದು 3 ಲೀಟ್ರು. ಇದು ನೀವು ನೋಡ್ತಾ ಇದ್ದೀರಲ್ಲ ಈ ರೀತಿ ಇರುವಂಥದ್ದು. ಮತ್ತು ಬಾಕ್ಸ್ ಮೇಲೆ ಪ್ರೈಸ್ ಇರುವಂಥದ್ದು 3950 ಇದೆ. ನಿಮಗೆ ನೋಡ್ಕೊತಾ ಇದ್ದೀರಲ್ಲ ಪ್ರೆಷರ್ ಎಷ್ಟಿದೆ ಅಂತ ಕೂಡ ಹಾಕಿದ್ದಾರೆ. ಅದಾದಮೇಲೆ ಅವರೊಂದು ಸೀರಿಯಲ್ ನಂಬರ್ ಇರುತ್ತೆ, ಮ್ಯಾನುಫ್ಯಾಕ್ಚರ್ ಯಾವಾಗಾಗಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಬಾಕ್ಸ್ನ ಓಪನ್ ಮಾಡೋಣಂತೆ. ನಿಮಗೆ ಓಪನ್ ಮಾಡಿದ್ರೆ ನಿಮಗೆ ಏನು ಸಿಗುತ್ತೆ ಅಂತ ನೋಡೋದಾದರೆ ನಿಮಗೆ ನೋಡ್ಕೊಬೋದು. ಫಸ್ಟ್ ಟೈಮ್ ನಾನು ಕೂಡ ಇದನ್ನು ಓಪನ್ ಮಾಡ್ತಾ ಇರೋದು. ನಿಮ್ಮ ಮುಂದೆನೇ ಓಪನ್ ಮಾಡಿದ್ದೀನಿ. ಇದನ್ನು ಕೂಡ ನೋಡ್ಕೊಬೋದು. ನಿಮಗೆ ಥರ್ಮಾಕೋಲ್ನ ಹಾಕಿದ್ದಾರೆ, ನೋಡ್ಬೋದು ಈ ರೀತಿ ಇರೋವಂಥದ್ದು. ಅದಾದಮೇಲೆ ನಿಮಗೆ ಇದನ್ನು ಪಕ್ಕಕ್ಕಿಡೋಣ. ನಿಮಗೆ ಇದನ್ನು ಓಪನ್ ಮಾಡಿಬಿಟ್ಟು ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸ್ಟಾರ್ಟ್ ಮಾಡೋಣಂತೆ. ಇವಾಗ ಓಪನ್ ಮಾಡೋಣ. ಓಪನ್ ಮಾಡ್ಕೊಳ್ಳಿ. ಹಿಂದೆ ಕೂಡ ಥರ್ಮಲ್ ಹಾಕ್ತಾರೆ, ನೋಡ್ಕೊಬೋದು. ಈಗ ಓಪನ್ ಮಾಡಿದ್ದೀನಿ ಇನ್ನೊಂದೇ. ಅದಾದಮೇಲೆ ಇದು ಕೂಡ ನಿಮಗೆ ಥರ್ಮಾಕೋಲ್ ಹಾಕಿದ್ದಾರೆ. ಮತ್ತು ಇಲ್ಲಿ ಕೆಳಗಡೆ ನೋಡ್ಕೊತಿದ್ದೀರಲ್ಲ ನಿಮಗೆ ಒಂದು ಪಿನ್ ಕೂಡ ಹಾಕಿರುವಂಥದ್ದು. ಇದನ್ನು ಕೂಡ ಆ ಕಡೆ ನೋಡ್ಕೊಬೋದು. ನಿಮಗೆ ಇಲ್ಲಿನ ಬಿಟ್ಟರೆ ನಿಮ್ಗೆ ಏನು ಸಿಗೋದಿಲ್ಲ. ಫ್ರೆಂಡ್ಸ್, ಇವಾಗ ನೀವು ನೋಡ್ಕೊಬೋದು ಈ ರೀತಿ ಇರುವಂಥದ್ದು ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಕ್ಲೀನಾಗಿದೆ. ಇಲ್ಲಿ ನಿಮಗೆ ಹೋಲ್ ಕೊಟ್ಟಿರುವಂಥದ್ದು ಇದನ್ನು ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ನಿಮಗೆ. ಇದಾದಮೇಲೆ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ನಿಮಗೆ ಒಂದೇ ಇದರಲ್ಲಿ ನೀವು ಹ್ಯಾಂಗ್ ಮಾಡಿಬಿಟ್ರೆ ಇದು ಏನಾದರೂ ವೆಯ್ಟ್ ಆದರೆ ನಿಮಗೆ ನೀರಲ್ಲಿ ಇದು ಬೀಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ 3 ಕೊಟ್ಟಿರುವಂಥದ್ದು. ನೀವು 3ಕ್ಕೆ ಹಾಕಿ, ಹಂಗಾಗಿ ನಿಮಗೆ ಅವಾಗೇನು ಇದಾಗೋದಿಲ್ಲ ಅಂತ ಹೇಳ್ಬೋದು. ಕ್ಲೀನಾಗಿರುತ್ತೆ ಇದು. ಮತ್ತು ವೈರ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಯಾಕೆ ಅಂತಂದರೆ ಒಂದು ಒಳ್ಳೆ ವೈರ್ ಕ್ವಾಲಿಟಿ ಎಲ್ಲ ಕೊಡಬೇಕಂತಂದರೆ ಒಂದು ಒಳ್ಳೆ ಕಂಪ್ನಿಯಿಂದನೇ ಸಾಧ್ಯ ಅಂತ ಹೇಳ್ಬೋದು. ನಿಮಗೆ ಪಾಲಿಕ್ಯಾಬ್ ಕಂಪ್ನಿ ಆಗಿರುತ್ತೆ, ಒಂದು ಒಳ್ಳೆ ಕಂಪ್ನಿ ಕೂಡ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಇಲ್ಲಿ ನೋಡ್ಕೊಬೋದು. ಇನ್ನು ಕವರ್ ಓಪನ್ ಮಾಡ್ಕೊಳ್ಳೋಣಂತೆ. ಓಕೆ ಫ್ರೆಂಡ್ಸ್, ಕವರ್ ಓಪನ್ ಮಾಡಿದ್ದೀನಿ. ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಫೈಬರ್ ಆಗಿರುತ್ತೆ. ನಿಮಗೆ ಇದು ಬಂದು ನಿಮಗೆ ಇಲ್ಲಿ ನೋಡ್ಕೊಬೋದು. ಆನ್ ಆದಾಗ ಇದು ನಿಮಗೆ ಮೇಲೊಂದು ಲೈಟ್ ಹತ್ತುತ್ತೆ. ನಿಮಗೆ ಯಾವಾಗ ವಾಟ್ರ್ ಎಲ್ಲ ಸ್ಟಾರ್ಟ್ ಆಗುತ್ತೋ ಹೀಟಾಗಿ, ಅವಾಗ ನಿಮಗೆ ಇಲ್ಲಿ ಗ್ರೀನ್ ಅಥವಾ ರೆಡ್ ಯಾವುದೇ ಒಂದು ಇದು ಲೈಟ್ ಇರುತ್ತೋ ಅದು ನಿಮಗೆ ಟರ್ನ್ ಆನ್ ಮಾಡಿಬಿಟ್ಟು ತೋರ್ಸೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ ಇದು ನೀರಿಲ್ದಲೇ ವರ್ಕ್ ಆಗೋದಿಲ್ಲ ಅಂತ. ಇಲ್ಲಾಂದರೆ ಹೀಟ್ ಆಗ್ತಾ ಹೋಗುತ್ತಿದ್ದು ನೋಡ್ಕೊತಿದ್ದೀರಲ್ಲ ಈ ರೀತಿ ಇರುವಂಥದ್ದು. ನಿಮಗಿದು ನೀರನ್ನ ಔಟ್ ಆಗೋದಕ್ಕೆ, ಬಿಸಿನೀರು ಬರೋದಕ್ಕಿದು ಇಲ್ಲಿ ನೀವು ಕಾಣಿಸ್ತಿದೆಯಲ್ಲ ಇದು ನಿಮಗೆ ಬಿಸಿನೀರು ಬರೋದಕ್ಕೆ. ಇದು ಬಂದು ನಿಮಗೆ ಈಗ ನಿಮಗೆ ಇನ್ ವಾಟರ್ ಆಗಿರುತ್ತೆ, ಇದು ಔಟ್ ವಾಟರ್ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ಲೆಟ್ ಇದು ಇನ್ಲೆಟ್ ಬರುತ್ತೆ, ಇದು ಔಟ್ಲೆಟ್ ಆಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಇನ್ನು ಈ ರೀತಿ ನೀವು ಕ್ಯಾಪ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಈ ರೀತಿ ನೀವು ಈಗ ತಣ್ಣಗಿರೋ ನೀರನ್ನ ಇದಕ್ಕೆ ಪೈಪ್ ಸಿಕ್ಸ್ಬೇಕಾಗತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಔಟ್ಲೆಟ್ಗೆ ಏನಿದೆ ಅಲ್ಲಿ ನಿಮಗೆ ಹೀಟ್ ಆಗಿಬಿಟ್ಟು ಇದು ವಾಟ್ರ್ ಬಿಸಿ ನೀರು ಬರುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ಇಲ್ಲಿ ನೋಡ್ಕೊಬೋದು. ನಿಮಗೆ ಇಲ್ಲಿ ನೋಡ್ಕೊಬೋದು ಇಲ್ಲಿ ಏನೋ ಒಂದು ಸ್ಟಿಕ್ಕರ್ ಹಾಕಿದ್ದಾರೆ. ಏನಕ್ಕೆ ಅಂತಂದರೆ ಇದೇನೋ ನೀವು ವರ್ಕ್ ಮಾಡೋದಾಗಿರ್ಬೋದು ಮತ್ತು ಓಪನ್ ಮಾಡೋದು ಆ ರೀತಿ ಮಾಡಬಾರ್ದು ಅಂತ ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನಿಮಗೆ ಡೋಂಟ್ ಡಿಸ್ಟರ್ಬ್ ಅಂತ ಹಾಕಿದ್ದಾರೆ. ಅದಾದಮೇಲೆ ಇಲ್ಲಿ ನಿಮಗೆ ಗೊತ್ತಾಗ್ತಿರ್ಬೋದು
ಇಲ್ಲಿ ನೋಡ್ಕೊತಿದ್ದೀರಲ್ಲ ನಿಮಗೆ ಇಲ್ಲಿ ಈ ರೀತಿ ಇರುವಂಥದ್ದು ಈಗ ನಿಮಗೆ ಇಲ್ಲಿ ನೋಡ್ಕೊಬೋದು ನಿಮಗೆ ಎಲೆಕ್ಟ್ರಿಕ್ ಈಗ ಇದೇನು ವಾಟರ್ ಹೀಟರ್ ಇದೆ ಇದರ ಒಂದು ಕೆಪಾಸಿಟಿ ಆಗಿರ್ಬೋದು ಎಲ್ಲ ನಿಮಗೆ ಮೆನ್ಷನ್ ಮಾಡಿದೆ ಇದರಲ್ಲಿ. ಇದಾದಮೇಲೆ ನೀವು ಈ ಪೈಪ್ ಎಕ್ಸ್ಟ್ರಾ ಏನಕ್ಕೋ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ. ಇನ್ನು ನೋಡ್ಕೊಬೋದು ನಿಮಗೆ ಆ ರೀತಿ ಇರುವಂಥದ್ದು ಎಕ್ಸ್ಟ್ರಾ ಪೈಪ್ ಕೊಟ್ಟಿದ್ದಾರೆ ಅಷ್ಟೇ. ಏನಾದರೂ ಜಾಸ್ತಿ ವಾಟರ್ ಏನಾದರೂ ಆದರೆ ಲೀಕೇಜ್ ಅಂತಂದರೆ ಇದು ಹೊರಗೆ ಬರೋದಕ್ಕೋಸ್ಕರನೋ ಅಂತ ಕೊಟ್ಟಿರ್ಬೋದು, ಹೇಳೋದಕ್ಕಾಗೋದಿಲ್ಲ. ಅದಾದಮೇಲೆ ನಿಮಗೆ ಯೂಸ್ ಮಾಡಿಲ್ಲ ಅಂತಂದರೆ ಮನೇಲಿ ತಂದು ಇಟ್ಟಿದ್ದೀರ ಅಂತಂದರೆ ಕ್ಯಾಪ್ ಹಾಕಿ ಇಟ್ಬಿಡಿ, ಇಲ್ಲ ಅಂತಂದರೆ ನಿಮಗೆ ಏನಾದರೂ ಒಳಗೆ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಾದಮೇಲೆ ನಿಮಗೆ ನೋಡ್ಕೊಬೋದು ಅವರು ಚೆಕ್ ಮಾಡಿ ಕಳಿಸ್ತಾರಲ್ಲ ಮೊದಲನೇದಾಗಿ ಅವರು ನಿಮಗೆ ಮೇನಾಗಿ ಫಸ್ಟು ನಿಮಗೆ ಚೆಕ್ ಮಾಡಿ ಕಳಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಈಗ ನಿಮಗೆ ಚೆಕ್ ಮಾಡಿರ್ತಾರಲ್ಲ ಅದಕ್ಕೋಸ್ಕರ ನಿಮಗಿದ್ರು ವಾಟರ್ ಸೌಂಡ್ ಬರುತ್ತೆ ಅಂತ ಹೇಳ್ಬೋದು, ನಿಮಗೆ ಕೇಳಿಸ್ಕೊಂತಿರ್ಬೋದು. ನೋಡ್ಕೊಬೋದು ನಿಮಗೆ ಇದರಲ್ಲಿ ಇದೆಯಲ್ಲ ಈಗ ನಿಮಗೆ ಇದನ್ನು ಬಗ್ಸಿದ್ರೆ ವಾಟರ್ ಬರುತ್ತೆ ಅಂತ ಹೇಳ್ಬೋದು. ಈಗಲೂ ಕೂಡ ನಿಮಗೆ ನೋಡ್ಕೊಬೋದು ಬಂದರೆ ಬರುತ್ತೆ, ಇಲ್ಲ ಅಂತಂದರೆ ಇಲ್ಲ. ನೋಡ್ಕೊಬೋದು ಇಲ್ಲಿ ನಿಮಗೆ ನೀರು ಬಂದಿದೆ, ನೋಡ್ಕೊಬೋದು. ನಿಮ್ಗೆ ಈ ರೀತಿ ನೀರು ಬರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಮೊದಲವರು ಚೆಕ್ ಮಾಡಿ ಕಳಿಸಿರೋದ್ರಿಂದ ನಿಮ್ಗೆ ಇದರಲ್ಲಿ ನೀರು ಬರುತ್ತೆ ಮೊದಲು. ಅದಾದಮೇಲೆ ನಿಮಗೆ ಇದನ್ನು ಉಪಯೋಗಿಸ್ಕೊಬೋದು ಅಂತ ಹೇಳ್ಬೋದು. ಇದು ನಿಮಗೆ ಎಲೆನ್ಸಾ ಅಂತ ಮಾಡೆಲ್ ನಂಬರ್ ಬಂದು ಇದೊಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನೇ ನಾವು ಬೇಕಾದ್ರೆ ಯೂಸ್ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೊಬೋದು. ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಿಮಗಿದು 3 ಲೀಟ್ರ್ ನೀರು ಹಿಡಿಯುತ್ತೆ ಇದರೊಳಗಡೆ, ನಿಮಗೆ ಒಂದು ಒಳ್ಳೆ ಪ್ರಾಡಕ್ಟು. ಅದ್ರ ಜೊತೆಗೆ ನಿಮಗೆ ಇದರಲ್ಲಿ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಕೊತಾ ಇರ್ಬೋದು. ಈ ರೀತಿ ಇರುವಂಥದ್ದು ಎಲೆನ್ಸಾ ಅಂತ ಮಾಡೆಲ್ ನಂಬರ್ ಬಂದು ಇನ್ಸ್ಟೆಂಟ್ ವಾಟರ್ ಹೀಟರ್ ಅಂತ ಪಾಲಿಕ್ಯಾಬ್ ಅವರ ಒಂದು ಬ್ರ್ಯಾಂಡ್ ಲೋಗೋ ಇರುವಂಥದ್ದು. ಮತ್ತು ಯೂಸರ್ ಮ್ಯಾನ್ಯಲ್ ಕೊಟ್ಟಿದ್ದಾರೆ ಅಷ್ಟೇ ಇದರೊಳಗೆ. ಇಲ್ಲಿ ನೋಡ್ಕೊತಿರ್ಬೋದು ನಿಮಗೆ ಯಾವ ರೀತಿ ಇದು ಈಗ ನೋಡ್ಕೊಬೋದು. ಹೀಟಿಂಗ್ ಇಂಡಿಕೇಟರ್ ಲ್ಯಾಂಪ್ ಇದೆಯಲ್ಲ, ಇದು ನಿಮಗೆ ನಾನು ಅವಾಗಲೇ ಹೇಳ್ದಂಗೆ ಇದು ಇಲ್ಲಿ ಗ್ರೀನ್ ಲೈಟ್ ಬರುತ್ತೆ ಹೀಟ್ ಆದಮೇಲೆ ನಿಮಗೆ. ಮತ್ತೆ ಇಲ್ಲಿ ನೋಡ್ಕೊಬೋದು ರೆಡಿ ಟು ಯೂಸ್ ಇಂಡಿಕೇಟರ್ ಲ್ಯಾಂಪ್ ರೆಡ್ ಅಂತ ಇದೆಯಲ್ಲ, ಅವಾಗ ನೀವು ಯೂಸ್ ಮಾಡ್ಕೊಬೋದು. ಹೀಟ್ ಆಗ್ತಿದೆ ಅಂದಾಗ ಇದು ಗ್ರೀನ್ ಹೊತ್ತಿರುತ್ತೆ, ಹೀಟ್ ಆದಮೇಲೆ ನಿಮಗೆ ರೆಡ್ ಆಗುತ್ತೆ ಅಂತ ಹೇಳ್ಬೋದು. ಕೋಲ್ಡ್ ವಾಟರ್ ಇನ್ಲೆಟ್ಟು ನಿಮಗೆ ಬ್ಲೂ ಅಂತ ಅವಾಗಲೇ ನಾನು ಹೇಳಿದೆ. ಅದಾದಮೇಲೆ ಹಾಟ್ ವಾಟರ್ ಔಟ್ಲೆಟ್ ಅಂತ ಬಂದು ನಿಮಗೆ ರೆಡ್ ಇರುತ್ತೆ. ಅದಾದಮೇಲೆ ಸೇಫ್ಟಿ ವ್ಯಾಲ್ಯೂ ಇರುತ್ತೆ, ಔಟರ್ ಬಾಡಿ ಅಂತ ಹಾಕಿದ್ದಾರೆ. ನೆಕ್ಸ್ಟು ಇಲ್ಲಿ ನೋಡ್ಕೊಬೋದು ಈ ರೀತಿ ಇರುವಂಥ ಇದರೊಂದು ಲ್ಯಾಂಪ್ ಆಗಿರ್ಬೋದು, ಎಷ್ಟಿದೆ ವ್ಯಾಟ್ ಅದೆಲ್ಲ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ರೀತಿ ಏನೇನು ನಂಬರ್ ಹಾಕ್ಬಿಟ್ಟು ನಿಮಗೆಲ್ಲ ಕ್ಲೀನಾಗಿ ತಿಳಿಸ್ಕೊಟ್ಟಿದ್ದಾರೆ ಅವರು ಕೂಡ. ಮತ್ತು ಯಾವ ರೀತಿ ಇದು ನಿಮಗೆ ನಿಮ್ಮ ಒಂದು ಮನೇಲಿ ಇದನ್ನು ಯೂಸ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ಈ ರೀತಿ ಇರುವಂಥದ್ದು ನೀವು ನೋಡ್ಕೊಬೋದು. ನಿಮಗೆ ಕ್ಲೀನಾಗೆಲ್ಲ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ನೀವು ಪರ್ಚೇಸ್ ಮಾಡ್ತೀರಾ ಅಂತಂದರೆ ನೋಡ್ಕೊಂಬಿಟ್ಟು ಇದನ್ನು ಎಲ್ಲ ಯೂಸ್ ಮಾಡಿ. ನಿಮಗೆ ಗೊತ್ತಿಲ್ಲದೆ ಇದ್ದರೆ ನಿಮ್ಗೆ ಇದನ್ನು ಯೂಸರ್ ಮೈನೆಲ್ಲ ಯೂಸ್ ಮಾಡ್ಕೊಳ್ಳಿ, ಗೊತ್ತಿದ್ರೆ ಏನು ಬೇಕಾಗಿರೋದಿಲ್ಲ. ಈ ರೀತಿ ನಿಮಗೆ ಎಲ್ಲ ಡಯಾಗ್ರಾಮ್ ಎಲ್ಲ ಹಾಕಿದ್ದಾರೆ, ಕ್ಲೀನಾಗಿ ಇದನ್ನು ನೀವು ಯೂಸ್ ಮಾಡ್ಕೊಬೋದು. ಯಾವ ರೀತಿ ನೀರು ಬರುತ್ತೆ ಅದೆಲ್ಲ ನಿಮಗೆ ಗೊತ್ತಿರುತ್ತೆ ಸಾಕಷ್ಟು ಜನಕ್ಕೆ. ಈಗ ಗೊತ್ತಿಲ್ಲದಿದ್ದವರು ಇದನ್ನು ಯೂಸ್ ಮಾಡ್ಕೊಬೋದು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಬೇರೆ ಯಾರಾದರೂ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಬೇರೆ ವಿಡಿಯೋದಲ್ಲಿ ಸಿಗೋಣ ಅಂತ ಬಾಯ್.